ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಗನ್ ಪೂಜಾರಿ. ನನ್ನ ಊರು ಮಿತ್ತೂರು. ನಾನು ವಾಯ್ಸ್ ಆಫ್ ಕರಾವಳಿಯ ಸ್ಫೂರ್ತಿ. ನಾನು ಜನಪದ ಗೀತೆಯನ್ನು ಹಾಡುವೆನು. ಕೂಸು ಇದ್ದ ಮನೆಗೆ ಬೀಸನಿಗೆಯ ತನಕ ಕೂಸು ಕಂದಯ್ಯ ಒಳ ಹೊರಗ ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸನಿಗೆ ಗಾಳಿ ಸುಳಿದಾವ ಬೀಸನಿಗೆ ಗಾಳಿ ಸುಳಿದಾವ. ಆಡಿ ಬನನ ಕಂದ ಅಂಗಳ ತೊಳೆದೇನ ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ತೊಳೆದೇನ ಅಳುವ ಕಂದನ ತುಟಿಯು ಹವಳದ ಕುಡಿಹಂಗ ಕುಡಿಹುಗ್ಗು ಬೇವಿನ ಸಳಂಗ ಕಣ್ಣೋಟ ಶಿವನ ಕೈಯೊಳಗು ಹೆಳೆದಂಗ ಕಂದನ ಕಿರಿಕಿರಿ ಇಂದೇನು ಹೇಳಲಿ ಬಿಂದಿಗೆ ಹಾಲು ಸುರಿವಂದ ಚಂಜಿಯ ಚಂದ್ರಮನ ತಂದು ನಿಲ್ಲಿಸೆಂದ. ಧನ್ಯವಾದ.